ಶ್ರೀರಾಮ ಸಮರ್ಥ ನಿಜವಾದ ಪಂತನು ಹೇಗೆ ಇರುತ್ತಾನೆ ಒಮ್ಮೆ ಶ್ರೀ ಮಹಾರಾಜರು ಜನರೊಂದಿಗೆ ಮಾತನಾಡುತ್ತಾ ಕುಳಿತಾಗ ಪರಮಾರ್ಥ ಸಾಧಿಸುವುದಕ್ಕಾಗಿ ಅತ್ಯಂತ ಉದಾರ ವೃತ್ತಿ ಬೇಕಾಗುತ್ತದೆ ಪಂತರಾದವರು ಮಾತ್ರ ಸಂತರಾಗಬಲ್ಲರು ಎಂದು ಹೇಳಿದರು ಅದನ್ನು ಕೇಳಿ ಒಬ್ಬ ಮನುಷ್ಯನು ಮಹಾರಾಜ ಹೀಗಿದ್ದ ಮೇಲೆ ಬಡವರಿಗೆ ಪರಮಾರ್ಥ ಹೇಗೆ ತಾನೇ ಸಾಧಿಸುತ್ತದೆ ಎಂದು ಕೇಳಿದನು ಅದಕ್ಕೆ ಶ್ರೀ ಮಹಾರಾಜರು ಅದೇಕೆ ಬಡ ಮನುಷ್ಯನು ಭಿಕ್ಷುಕನೂ ಕೂಡ ಪಂತನಾಗಿರಲು ಶಕ್ಯವಿರುತ್ತದೆ ಅಂದರು ಆಗವನು ಅದು ಹೇಗೆ ಎಂದು ಕೇಳಲು ಅದಕ್ಕೆ ಶ್ರೀ ಮಹಾರಾಜರು ಯಾವಾಗಾದರೊಮ್ಮೆ ಹೇಳುತ್ತೇನೆ ಎಂದು ಹೇಳಿದರು ಅನಂತರ ಆ ವಿಷಯವು ಅಷ್ಟಕ್ಕೆ ನಿಂತು ಹೋಯಿತು ಅನಂತರ 8 ದಿವಸ ಕಳೆದವು ಎಲ್ಲ ಜನರು ಮೇಲಿನ ಸಂವಾದವನ್ನು ಮರೆತು ಬಿಟ್ಟಿದ್ದರು ಒಂದು ದಿವಸ ಬೆಳಿಗ್ಗೆ ಶ್ರೀ ಮಹಾರಾಜರು ಬೇಗನೆ ಎದ್ದರು ಹಾಗೂ ಜನರಿಗೆ ಇಂದು ನನ್ನ ಗುರುಗಳ ಅಂದರೆ ಶ್ರೀ ತುಕಾಮಾಯಿಗಳ ಪುಣ್ಯತಿಥಿ ಇರುತ್ತದೆ ನಾವು ಇಂದು ಊರಿನಲ್ಲಿ ಭಿಕ್ಷೆ ಬೇಡಿ ಅವರಿಗೆ ಪ್ರಸಾದ ಮಾಡಬೇಕು ಎಂದು ಹೇಳಿದರು ಶ್ರೀ ಮಹಾರಾಜರು ತಮ್ಮ ಕೈಯಲ್ಲಿ ಜೋಳಿಗೆ ತೆಗೆದುಕೊಂಡರು ಹಾಗೂ 8-10 ಜನರು ಭಜನೆ ಮಾಡುತ್ತಾ ಶ್ರೀ ಸಮರ್ಥರ ಮನಾರ್ಥ ಶ್ಲೋಕ ಅನ್ನುತ್ತಾ ನಡೆದರು ಈ ರೀತಿಯಾಗಿ ಎಲ್ಲರೂ ಭಿಕ್ಷೆಗೆ ಹೊರಟರು ಪ್ರತಿಯೊಂದು ಮನೆಯ ಮುಂದೆ ನಿಂತು ಶ್ರೀ ಮಹಾರಾಜರು ಜೈ ಜೈ ರಘುವೀರ ಸಮರ್ಥ ಎಂದು ಅನ್ನುತ್ತಿದ್ದರು ಪ್ರತಿಯೊಂದು ಮನೆಯಿಂದ ಒಂದು ಬೊಗಸೆ ಅಥವಾ ಒಂದು ಸೇರು ಧಾನ್ಯ ಒಂದು ಪೈಸೆ ಅಥವಾ ಆಣೆ ಈ ರೀತಿ ಭಿಕ್ಷೆ ಪ್ರಾಪ್ತವಾಗುತ್ತಿತ್ತು ಆರ್ಥಿಕ ಸ್ಥಿತಿಯು ಉತ್ತಮವಾಗಿದ್ದು ಶ್ರೀ ಮಹಾರಾಜರ ಸಹವಾಸಕ್ಕಾಗಿ ಗೋಂದಾವಲೆಗೆ ಬಂದು ಇದ್ದ ಜನರಲ್ಲಿ ಕೆಲವರು 1 ರೂಪಾಯಿ ಕೆಲವರು 10 ರೂಪಾಯಿ ಹಾಕಿದರು ಒಬ್ಬನಂತೂ ಜೋಳಿಗೆಯಲ್ಲಿ 100 ರೂಪಾಯಿ ಹಾಕಿದರು ಈ ರೀತಿಯಾಗಿ ಭಿಕ್ಷೆ ಬೇಡುತ್ತಾ ಬೇಡುತ್ತಾ 12:30 ಆಯಿತು ಕೊನೆಗೆ ಶ್ರೀ ಮಹಾರಾಜರು ಹಳ್ಳದ ಕಡೆಗಿರುವ ಒಬ್ಬ ರಾಮದಾಸಿ ಭುವನ ಗುಡಿಸಲಿನ ಮುಂದೆ ಜೈ ಜೈ ರಘುವೀರ ಸಮರ್ಥ ಎಂದು ಗರ್ಜನೆ ಮಾಡಿದರು ಆ ರಾಮದಾಸಿಯು ಶ್ರೀ ಮಹಾರಾಜರ ಪರಿಚಯದಿಂದ 3.5 ಕೋಟಿ ಜಪದ ಅನುಷ್ಠಾನ ಮಾಡುವುದಕ್ಕಾಗಿ ಬಂದಿದ್ದನು ಬೆಳಗಿನಿಂದ 12:30 ಅವನು ತನ್ನ ಉಪಾಸನೆ ಮಾಡುತ್ತಿದ್ದನು ಅನಂತರ ಊರಲ್ಲಿ ಹಿಟ್ಟಿನ ಭಿಕ್ಷೆ ಬೇಡುವುದಕ್ಕಾಗಿ ಹೋಗುತ್ತಿದ್ದನು ಕೇವಲ 4 ಮನೆಗಳಲ್ಲಿ ಭಿಕ್ಷೆ ಬೇಡಿ ಬಂದ ಹಿಟ್ಟನ್ನು ಹಳ್ಳದ ನೀರಿನಲ್ಲಿ ಕಲಸಿ ಅದನ್ನು ತಿಂದು ಮತ್ತೆ ಜಪ ಮಾಡುತ್ತಾ ಕುಳಿತುಕೊಳ್ಳುತ್ತಿದ್ದನು ಶ್ರೀ ಮಹಾರಾಜರು ಅವನ ಗುಡಿಸಲಿನ ಕಡೆಗೆ ಹೋದಾಗ ಅದೇ ಆಗ ಭಿಕ್ಷೆ ಬೇಡಿಕೊಂಡು ಬಂದಿದ್ದನು ಶ್ರೀ ಮಹಾರಾಜರ ಶಬ್ದ ಕೇಳಿದೊಡನೆ ರಾಮದಾಸಿಯು ಕೈಯಲ್ಲಿಯೇ ಜೋಳಿಗೆಯನ್ನು ತೆಗೆದುಕೊಂಡು ಲಘುಬಗೆಯಿಂದ ಹೊರಗೆ ಬಂದನು ಹಾಗೂ ತಾನು ತಂದ ಎಲ್ಲ ಭಿಕ್ಷೆಯನ್ನು ಶ್ರೀ ಮಹಾರಾಜರ ಜೋಳಿಗೆಯಲ್ಲಿ ಸುರುವಿ ಸಾಷ್ಟಾಂಗ ನಮಸ್ಕಾರ ಮಾಡಿದನು ಕೂಡಲೇ ಶ್ರೀ ಮಹಾರಾಜರು ಇವನೇ ನಿಜವಾದ ಪಂತ ಅಂದರು ಆಗ 8 ದಿವಸ ಮುಂಚೆ ಆ ವಿಷಯದಲ್ಲಿ ಯಾರ ಜೊತೆಗೆ ಸಂಭಾಷಣೆ ಆಗಿತ್ತು ಆ ಮನುಷ್ಯನೂ ಇವರೊಂದಿಗೆ ಇದ್ದನು ಶ್ರೀ ಮಹಾರಾಜರು ಅವನಿಗೆ ನೋಡಿರಿ ನಾವು ಬೆಳಗ್ಗಿನಿಂದ ಭಿಕ್ಷೆ ಬೇಡುತ್ತಲಿರುವೆವು ಪ್ರತಿಯೊಬ್ಬರು ನಮಗೆ ಭಿಕ್ಷೆ ಹಾಕಿದರೇನೋ ನಿಜ ಆದರೆ ಹಾಕುವಾಗ ತಮಗಾಗಿ ಸಾಕಷ್ಟು ಇಟ್ಟುಕೊಂಡು ಸ್ವಲ್ಪ ನಮ್ಮ ಜೋಳಿಗೆಯಲ್ಲಿ ಹಾಕಿರುತ್ತಾರೆ 100 ರೂಪಾಯಿ ಕೊಟ್ಟವರು ತಮ್ಮ ಹತ್ತಿರ 1,000 ಅಥವಾ ಅದಕ್ಕಿಂತ ಹೆಚ್ಚಿಗೆ ಇಟ್ಟುಕೊಂಡೇ ಹಾಕಿರುತ್ತಾರೆ ಆದರೆ ಈ ರಾಮದಾಸಿಯನ್ನು ನೋಡಿರಿ ಇವನ ಹತ್ತಿರ ಇದ್ದದ್ದೆಲ್ಲವನ್ನು ಹಿಂದು ಮುಂದಿನ ವಿಚಾರ ಮಾಡದೆ ನನ್ನ ಜೋಳಿಗೆಯಲ್ಲಿ ಹಾಕಿದನು ಇವನ ಹತ್ತಿರ ಏನೂ ಉಳಿದಿರುವುದಿಲ್ಲ ಆದ್ದರಿಂದ ಇಂದು ಇವನಿಗೆ ಪೂರ್ಣ ಉಪವಾಸವಾಗುತ್ತದೆ ಇವನೇ ನಿಜವಾದ ಉದಾರ ಮನುಷ್ಯ ಇವನು ಭಿಕ್ಷೆ ಬೇಡುವವನಾಗಿದ್ದರೂ ಪಂತನಾಗಿರುತ್ತಾನೆ ಪ್ರಾಪಂಚಿಕರು ಮನೆಯಲ್ಲಿ ಇದ್ದದ್ದೆಲ್ಲವನ್ನು ಕೊಟ್ಟು ಬಿಡಬಾರದೆಂಬುದೇನೋ ನಿಜ ಆದರೆ ಪ್ರಸಂಗ ಬಂದರೆ ಎಲ್ಲವನ್ನೂ ಕೊಟ್ಟು ಬಿಡುವ ಸಿದ್ಧತೆ ಇರಬೇಕೆಂಬುದು ಅಷ್ಟೇ ನಿಜ ಉದಾರ ಮನಸ್ಸಿನ ಮನುಷ್ಯನಿಗೆ ಮಾತ್ರ ಪರಮಾರ್ಥ ಸಾಧಿಸುತ್ತದೆ ಅಂದರು ಸದ್ಗುರುನಾಥ ಮಹಾರಾಜ ಕೀ ಜೈ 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 ರಘುವೀರ ಸಮರ್ಥ